ಯೋಗಗಳನ್ನು ಸಮನ್ವಯ ಮಾಡಿತು. ಭಕ್ತಿ ಯೋಗ, ಜ್ಞಾನಯೋಗ, ಲಯಯೋಗ, ಹಠಯೋಗ, ಶಿವಯೋಗ ಇವೆಲ್ಲವುಗಳ ಸುಂದರ ಸಮಾಗಮವೇ ಬಸವಯೋಗ. ಬಸವಣ್ಣನವರ ವಚನಗಳಲ್ಲಿ ನಾವು ಭಕ್ತಿಯೋಗವನ್ನು ಕಾಣಬಹುದು, ಜ್ಞಾನಯೋಗವನ್ನು ಕಾಣಬಹುದು, ಲಯಯೋಗವನ್ನು ಕಾಣಬಹುದು ಮತ್ತು ಹಠಯೋಗ ಶಿವಯೋಗಗಳನ್ನೂ ಕಾಣಬಹುದು. ಈ ಎಲ್ಲ ಯೋಗಗಳ ಸಮನ್ವಯ ಮಾಡಿದಂತಹ ಕೀರ್ತಿ ಬಸವಣ್ಣನವರಿಗೆ ಸಲ್ಲುತ್ತದೆ. ಆದ್ದರಿಂದಲೇ ಸಿದ್ದರಾಮೇಶ್ವರರು ಹೇಳ್ತಾ ಇದ್ದಾರೆ, ಬಸವನಾ ಯೋಗದಿಂ ಹಸನಾಯಿ ತೈಲೋಕ. ಬಸವಣ್ಣನವರ ಯೋಗ ಸಮಷ್ಟಿ ಯೋಗ. ಭಕ್ತಿ ಯೋಗ ನಾವು ನಮ್ಮಲ್ಲಿರುವ ಶಿವ ತತ್ವವನ್ನು ಕಂಡುಕೊಂಡು ಶಿವನೊಡನೆ ಒಡವೆರೆಯುವಂತಹ ಸಾಧನೆ ಭಕ್ತಿ ಸಾಧನೆ. ಜ್ಞಾನಯೋಗ ನಾವು ಜ್ಞಾನದಿಂದ ನಾನು ಶಿವಾಂಶ ಸಂಭೂತನು ಎನ್ನುವುದನ್ನು ತಿಳಿದುಕೊಳ್ಳುವುದು ಜ್ಞಾನಯೋಗ. ನಮ್ಮ ಮನವನ್ನು ಲಯಗೊಳಿಸುವುದು, ಮನದ ಗುಣ ಏನಿದೆಯಲ್ಲ ಅದನ್ನು ಲಯಗೊಳಿಸಿದಾಗ ಅದು ಬಯಲಾಗುತ್ತದೆ, ಅದು ಲಯಯೋಗ. ಹಠಯೋಗ ಇದು ಚಕ್ರಭೇದ ಯೋಗ. ಆಧಾರ, ಸ್ವಾಧಿಷ್ಠಾನ, ಮಣಿಪೂರಕ, ಅನಾಹತ, ವಿಶುದ್ಧಿ, ಆಜ್ಞಾ ಮತ್ತು ಸಹಸ್ರಾರ ಚಕ್ರಗಳ ಮೂಲಕ ಸುಪ್ತವಾಗಿದ್ದ ಕುಂಡಲಿನಿ ಶಕ್ತಿಯನ್ನು ಜಾಗೃತಗೊಳಿಸಿ ಊರ್ಧ್ವಮುಖವಾಗಿ ಹರಿಸಿ ಸಹಸ್ರಾರದಲ್ಲಿರುವ ಸತ್ಪ್ರಭೆ, ಚಿತ್ಪ್ರಭೆ, ಶಿವಪ್ರಭೆಯೊಂದಿಗೆ ಸೇರಿಸಿ ಕೂಡಲ ಸಂಗಮವಾಗುವುದು ಹಠಯೋಗ. ಶಿವಯೋಗ ಹೂ ಸಹಿತ ಇವೆಲ್ಲವನ್ನು ಒಳಗೊಂಡು ಶಿವನನ್ನು ನಮ್ಮಲ್ಲಿಯೇ ಕಂಡುಕೊಳ್ಳುವಂತಹ, ನಮ್ಮ ಅರಿವಿನಲ್ಲಿರುವ ಚೇತನ, ನಮ್ಮ ಗಮನಕ್ಕೆ ಬರುವಂತಹ ನಮ್ಮ ಚೇತನ ಏನಂದರೆ ಅದು ಜಂಗಮ ತತ್ವ ಎಂದು ತಿಳಿದುಕೊಂಡು ಜಂಗಮದಿಂದ ಲಿಂಗವಾಗಿ, ಲಿಂಗದಿಂದ ಗುರುವಾಗಿ ಬಯಲಾಗುವಂತಹ ತತ್ವ ಶಿವಯೋಗ ತತ್ವ. ಇವೆಲ್ಲವುಗಳನ್ನು ನಾವು ವ್ಯಷ್ಟಿಯಾಗಿ ಒಬ್ಬ ವ್ಯಕ್ತಿಯಾಗಿ ಆಚರಿಸುವಂತಹವುಗಳು. ಆದರೆ ಬಸವಣ್ಣನವರು ಈ ಎಲ್ಲ ಯೋಗಗಳ ಸಮನ್ವಯ ಮಾಡಿ ಆ ಯೋಗದ ಮೂಲಕ ಒಂದು ಯೋಗ ಧರ್ಮವನ್ನೇ ಕಟ್ಟಿದರು. ಎಲ್ಲ ಯೋಗಗಳನ್ನು ತೆಗೆದುಕೊಂಡು ಸಮನ್ವಯ ಮಾಡಿ ಎಲ್ಲರನ್ನ ಅನುಭವ ಮಂಟಪದಲ್ಲಿ ಸೇರಿಸುತ್ತಾರೆ. ಸೇರಿಸುವುದೇ ಯೋಗ. 770 ಜನ ಅಮರಗಣಗಳು ಅನುಭವ ಮಂಟಪದಲ್ಲಿ ಸೇರಿರುವುದೇ ಒಂದು ಯೋಗ, ಅದು ಬಸವಯೋಗ. ಅಲ್ಲಿ ಎಲ್ಲ ತರಹದ ಯೋಗಗಳ ಒಂದು ಚರ್ಚೆ ನಡೆಯುತ್ತದೆ, ಅದರ ಸಾಧನೆ. ಎಲ್ಲ ಶರಣರು ಎಲ್ಲ ಯೋಗಗಳಲ್ಲಿಯೂ ಸಹಿತ ಎಲ್ಲ ಯೋಗಗಳನ್ನು ಅನುಭವಿಸಿ ಅವುಗಳ ಬಗ್ಗೆ ತಮ್ಮ ಅನುಭವಗಳನ್ನು ಬರೆದಿಟ್ಟು ಹೋಗಿದ್ದಾರೆ. ಅಂತಹ ಶರಣರೊಡನೆ ಒಡನಾಡಿದ ಸಿದ್ದರಾಮೇಶ್ವರರು ಅವರನ್ನು ಮುಂದೆ ಸ್ಮರಿಸ್ತಾರೆ. ಇದಕ್ಕೆಲ್ಲ ಮೂಲ ಕಾರಣ ಬಸವಣ್ಣನವರ ಕರ್ತೃತ್ವ ಶಕ್ತಿ, ಅವರ ನಾಯಕತ್ವ, ಅವರ ಧೀಮಂತಿಕೆ. ಹಾಗಾಗಿ ಬಸವನ ಯೋಗದಿಂ ಹಸನಾಯಿತ ಈ ಲೋಕ, ಲೋಕವೆಲ್ಲ ಹಸನಾಗಿ ಹೋಯಿತು. ಆವಾಗ ಚಂದದಿಂದ ಬಸವಗತಿ ಎನ್ನಲು ಭವವು ಹಿಂಗುವುದು. ಆಗ ಇದ್ದಂತಹ ಬಸವಣ್ಣನವರ ಸಂಪರ್ಕಕ್ಕೆ ಬಂದಂತಹ ಭವಿಗಳು ಸಹ ಭಕ್ತರಾದರು, ಭಕ್ತಿ ಜ್ಞಾನವನ್ನು ಮಾಡಿದರು, ಭಕ್ತಿ ಯೋಗವನ್ನು ಮಾಡಿದರು, ಜ್ಞಾನಯೋಗವನ್ನು ಮಾಡಿದರು. ಎಂತೆಂತಹ ಜನ, ಕಳ್ಳರಾದವರು, ಸುಳ್ಳರಾದವರು, ಕೊಲೆಗಡಕರು ಸಹಿತ ಪರಿವರ್ತಿತರಾದರು ಬಸವಣ್ಣನವರ ಸಂಪರ್ಕಕ್ಕೆ ಬಂದು. ಆದ್ದರಿಂದ ಹಸನಾಯಿತು ಲೋಕ. ಲೋಕದಲ್ಲಿ ಯಾವುದೇ ತರಹದ ಕೆಟ್ಟ ಆಚರಣೆಗಳು ನಿಂತು ಹೋಗ್ತಾ ಬಂದವು. ಯಾಕಂದರೆ ಕಳ್ಳರು, ಸುಳ್ಳರು, ಕೊಲೆಗಾರರು, ಮೋಸ ಮಾಡೋರು ಎಲ್ಲ ಕಡಿಮೆ ಆಗ್ತಾ ಬಂದಾಗ ಒಂದು ರೀತಿಯ ಕಸ ಸಮಾಜದಿಂದ ದೂರವಾಗಿ ಹಸನಾಯಿತು. ಹಾಗಾಗಿ ಬಸವನ ಯೋಗದಿಂ ಹಸನಾಯಿತ ಈ ಲೋಕ, ಚಂದದಿಂದ ಬಸವಗತಿ ಎನ್ನಲು ಭವವು ಹಿಂಗುವುದು. ಬಸವಯ್ಯ ಬಸವಣ್ಣ ಶರಣಾರ್ಥಿ ಎಂದು ಬದುಕಿದನಯ್ಯ ಯೋಗಿನಾಥ. ಸಿದ್ದರಾಮೇಶ್ವರರಿಗೆ ಇನ್ನು ಮುಂದೆ ಆತ್ಮವಿಶ್ವಾಸ ಎದ್ದು ನಿಲ್ಲುತ್ತೆ. ಹೀಗಾಗೋದ್ರಿಂದ ಈ ಲೋಕವೆಲ್ಲ ಹಸನಾಗುತ್ತೆ, ನಾನು ಬದುಕಿದೆ ಇನ್ನು ಮುಂದೆ ಅಂತ ಒಂದು ಭಾವ ಅವರಲ್ಲಿ, ಧನ್ಯತಾ ಭಾವ ಮೂಡಿ ಬಸವಣ್ಣನವರಿಗೆ ಶರಣ ಶರಣಾರ್ಥಿಯನ್ನು ಸಲ್ಲಿಸ್ತಾರೆ. ಶಂಕರಾಚಾರ್ಯರಿಂದ ಬ್ರಾಹ್ಮಣ ಹಿಂದೂ ಧರ್ಮದ ಪುನಃಸ್ಥಾಪನೆಯ ತರುವಾಯ, ಮಧ್ಯಯುಗದ ಭಾರತದ ಸಾಂಸ್ಕೃತಿಕ ಇತಿಹಾಸವನ್ನು ಇನ್ನೂ ಬರೆಯತಕ್ಕದ್ದಿದೆ. ಆ ಕಾಲದಲ್ಲಿ ಉದಯವಾದ ಲಿಂಗಾಯತವೆಂಬ ಧಾರ್ಮಿಕ ಆಂದೋಲನವು ಭಾರತೀಯ ಸುಧಾರಣೆಯ ಯುಗದ ನಾಂದಿ ಎಂದು ಪರಿಗಣಿಸಲಾಗುತ್ತದೆ. ಕರ್ನಾಟಕವನ್ನು ಬಿಟ್ಟು ಉಳಿದ ಭಾಗಗಳಿಗೆ ಸುಧಾರಕನಾದ ಬಸವಣ್ಣನ ಹೆಸರು ತುಂಬಾ ಅಪರಿಚಿತವಾಗಿದೆ. ಲಿಂಗಾಯತ ಆಂದೋಲನವು ಕರ್ನಾಟಕಕ್ಕಷ್ಟೇ ಸೀಮಿತವಾಯಿತು. ಆದರೂ ಬಸವಣ್ಣನವರು ಮಧ್ಯಯುಗದ ಭಾರತದ ಸಂಪ್ರದಾಯದ ವಿರೋಧಕರಲ್ಲಿ ಒಬ್ಬರು. ಲಿಂಗಾಯತವು ಭಾರತೀಯ ಸುಧಾರಣೆಯ ಯುಗಕ್ಕೆ ಪೀಠಿಕೆಯಾಗಿದೆ. ಶ್ರೀ ಎಂ ಎನ್ ರಾಯ್ ಭಾರತದ ಅಮೂಲಾಗ್ರ ಸಾಮಾಜಿಕ ಕ್ರಾಂತಿಕಾರಿ.